ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ತಾ ಇರಬಹುದು ಸ್ನೇಹಿತರೆ, ಹಸನ್ಮುಖಿ ನಮ್ಮ ಕರಿಬಸವಯ್ಯನವ್ರನ್ನ, ಎಂತಹ ಅದ್ಭುತವಾದ ಕಲಾವಿದರು ಅಲ್ವಾ ಸ್ನೇಹಿತರೆ ನಮ್ಮ ಕರಿಬಸವಯ್ಯನವರು. ಎಸ್, ಕರಿಬಸವಯ್ಯನವರು ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಯಾರಿಗೆ ಸಾಲುತ್ತೆ ಸಂಬಳ ಸಿನಿಮಾದಲ್ಲಿ ಉಮಾಶ್ರೀ ಮತ್ತು ಅವರ ಆ ಒಂದು ಪೇರ್ ಇದೆಯಲ್ಲ, ಆ ಒಂದು ಜೋಡಿ ಇದೆಯಲ್ಲ, ಆ ಜೋಡಿ ನಮಗೆ ತುಂಬ ತಟ್ಟಂತ ನೆನಪಾಗುತ್ತೆ. ಹೌದು, ನಮ್ಮ ಕರಿಬಸವಯ್ಯನವರು ನಮ್ಮ ಕನ್ನಡ ಚಿತ್ರರಂಗ ಕಂಡಂತಹ ಅದ್ಭುತವಾದ ಪ್ರತಿಭೆ. ಅನೇಕ ಪಾತ್ರಗಳಲ್ಲಿ, ಗಂಭೀರವಾದ ಪಾತ್ರಗಳಲ್ಲಿ, ಹಾಸ್ಯ ಪಾತ್ರಗಳಲ್ಲಿ, ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಂಡು ಮಿಂಚಿದಂಥವ್ರು ನಮ್ಮ ಕರಿಬಸವಯ್ಯನವರು ಸ್ನೇಹಿತರೆ. ಈ ನಮ್ಮ ಕರಿಬಸವಯ್ಯನವರು ಅಪ್ಪಟ ರಂಗಭೂಮಿ ಪ್ರತಿಭೆ, ರಂಗಭೂಮಿ ಹಿನ್ನೆಲೆಯಿಂದ ಬಂದಂಥವರು. ನಮ್ಮ ರೂಪಾಂತರ ಅಂತ ಹೇಳಿ ನಮ್ಮ ಕನ್ನಡ ಒಂದು ರಂಗ ತಂಡ ಇದೆ, ಹವ್ಯಾಸಿ ತಂಡ ಇದೆ, ಅಲ್ಲಿ ಗುರುತಿಸ್ಕೊಂಡು ಅನೇಕ ಪಾತ್ರಗಳನ್ನು ಮಾಡ್ತಿದ್ದಂಥವ್ರು. ಆ ಮೂಲಕ ರಂಗಭೂಮಿಯ ಮುಖಾಂತರವೇ ಅವರಿಗೆ ಸಿನಿಮಾದ ಪರಿಚಯ ಆಗುತ್ತೆ. ಸಿನಿಮಾದಲ್ಲಿ ಉಂಡು ಹೋದ ಕೊಂಡು ಹೋದ ಕೊಟ್ರೇಶಿ ಕನಸು, ಹೀಗೆ ಅನೇಕ ಸಿನಿಮಾಗಳ ಮೂಲಕ ಅವರು ತಮ್ಮ ಸಿನಿಮಾ ಪಯಣವನ್ನು ಪ್ರಾರಂಭಿಸಿದರು. ಧಾರಾವಾಹಿಗಳು ಕೂಡ ತುಂಬ ಅಭಿನಯಿಸಿದ್ದಾರೆ. ಇಂತಹ ನಮ್ಮ ಕರಿಬಸವಯ್ಯನವರು ಅಕಾಲಿಕ ಮರಣಕ್ಕೆ ಈಡಾದರು ಒಂದು ಅಪಘಾತದಲ್ಲಿ. ಅವರ ಪತ್ನಿ ಹುಡುಗಿ ಶಾಂತಮ್ಮನವರು ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಅಮ್ಮ ನಮಸ್ತೆ. ಅಮ್ಮ ನಮಸ್ತೆ ಸರ್. ನಮ್ಮ ವೀಕ್ಷಕರ ಪರವಾಗಿ ತಮ್ಗೆ ಅನಂತ ಧನ್ಯವಾದ ಹೇಳ್ತೀನಿ. ನಾವು ಕರಿಬಸವಯ್ಯನವರ ಬದುಕು ಹೇಗಿತ್ತು ತಿಳ್ಕೋಬೇಕು ಅಂತ ಹೇಳಿ ನಾವು ತುಂಬ ಪ್ರಯತ್ನ ಪಡ್ತಿದ್ವಿ. ಶಾಂತಮ್ಮನವರ ಪರಿಚಯ ನಮಗೆ ಶಿವಕುಮಾರ್ ಆರಾಧ್ಯವರು, ಈಗಾಗಲೇ ಕಲಾಮಾಧ್ಯಮದಲ್ಲಿ ಅವರ ಸಂದರ್ಶನ ಗಮನಿಸಿದ್ದೀರಿ, ಅವರು ಕೂಡ ಕಲಾವಿದರು, ಅವರ ಮುಖಾಂತರ ಆಯಿತು. ನಾನು ಧನ್ಯವಾದ ಹೇಳ್ತೀನಿ ಶಾಂತಮ್ಮನವ್ರಿಗೆ ನಮ್ಮ ವೀಕ್ಷಕರ ಪರವಾಗಿ. ಒಳ್ಳೆಯ ಬದುಕು, ಅದ್ಭುತವಾದ ಬದುಕು. ಅಮ್ಮ, ತಮ್ಮ ಯಜಮಾನರವನ್ನ ಪ್ರೀತಿಸುವಂಥ ಮನಸ್ಸುಗಳು ಈಗಲೂ ಕೋಟ್ಯಾಂತರ ಮನಸ್ಸುಗಳಿದ್ದಾವೆ. ಇದ್ದಾರೆ ಸರ್, ಖಂಡಿತ ಇದ್ದಾರೆ, ಅವರ ಅಭಿಮಾನಿಗಳಿದ್ದಾರೆ. ಉತ್ತರ ಕರ್ನಾಟಕನೇ ಜಾಸ್ತಿ ಅಲ್ಲಿ, ಜಾಸ್ತಿ ಇದ್ದಾರೆ. ಹೌದು ಹೌದು, ಅವರೇ ಕಾಲ್ ನೋಡೋದು ನಮಗೆ. ಹ್ಞೂ, ಮಾಡ್ತಾ ಇರ್ತಾರೆ. ಎಸ್, ಕರಿಬಸವಯ್ಯನವರ ಬದುಕು ಹೇಗಿತ್ತು, ಅವರ ಒಟ್ಟಾರೆ ಬದುಕೇನು ಅನ್ನುವ ಒಂದು ವಿಶೇಷವಾದ ಸಂದರ್ಶನ ಸರಣಿ ಸದ್ಯದಲ್ಲೇ ಕಲಾಮಾಧ್ಯಮದಲ್ಲಿ ನೋಡಿ. ಎಂದಿನಂತೆ ನಮ್ಮನ್ನು ಹರಿಸಿ, ಕಲಾವಿದರ ಮೇಲಿನ ಪ್ರೀತಿ ಹೀಗೆ ಇರಲಿ. ಧನ್ಯವಾದ ಅಮ್ಮ. ನಮಸ್ತೆ. ನಮಸ್ತೆ ಸರ್. ನಮಸ್ತೆ. ಲೇ ರಾಮಚಂದ್ರ ನಿಂತ್ರೆ ನನ್ನ ಮಗನೇ, ಲೇ ರಾಮಚಂದ್ರ ತಗಡ್ ನನ್ನ ಮಗನೇ. ನಿನ್ನ ಮಗನಿಗೆ ನನ್ನ ಹೆಸರಿಟ್ಟು ನಾಯಿಗೆ ಹೋಗಿದಂಗೆ ಹೋಗಿದ್ದಿದ್ಯಲ್ಲೋ.